ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾವು ಸೋಲೋ ಮೈಕ್ರೋ ಓವನಲ್ಲಿ ಏನು ಮಾಡ್ಬೋದು, ಅದು ಯಾವ ಥರ ಯೂಸ್ ಮಾಡ್ಬೋದು ಅನ್ನೋದು ನೋಡ್ದೋ. ಅದರಲ್ಲಿ ನಾವು 2 ರೆಸಿಪಿ ಮಾಡ್ದೋ. ಒಂದು ಕಡಲೆ ಬೀಜನ ಒಂದು ಫ್ರೈ ಮಾಡ್ದೋ, ಜೊತೆಗೆ ಒಂದು ಪಾಪಡ್ನ ನಾವು ಫ್ರೈ ಮಾಡ್ದೋ ವಿತೌಟ್ ಆಯಿಲ್, ಜಾಸ್ತಿ ಆಯಿಲ್ ಯೂಸ್ ಮಾಡ್ದೇ ಅದನ್ನ ಯಾವ ಥರ ಮಾಡೋದು ಅನ್ನೋದು ನೋಡ್ದೋ. ಈ ವಿಡಿಯೋದಲ್ಲಿ ಗ್ರಿಲ್ ಮೋಡನ್ನ ನಾವು ಯಾವ ಥರ ಯೂಸ್ ಮಾಡೋದನ್ನು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನು ಇದಕ್ಕೆ ಪನ್ನೀರ್ ಟಿಕ್ಕಾ ಮಾಡ್ತಾಯಿದ್ದೀನಿ. ಒಂದು ಅರ್ಧ kg ಅಷ್ಟು ಪನ್ನೀರ್ ಟಿಕ್ಕಾಗೆ ಒಂದು ರೆಸಿಪಿ ನಾನು ಹೇಳ್ತೀನಿ. ಅರ್ಧ kg ಪನ್ನೀರ್ ಟಿಕ್ಕಾ ಪ್ಲಸ್ ಇದನ್ನು ನಾವು ಈ ಥರ ಈ ಸೈಜ್ಗೆ ಈ ಕ್ಯೂಬ್ ಅರೌಂಡ್ ಒಂದು 2-2.5 ಸೆಂಟಿಮೀಟ್ರ್ ಕ್ಯೂಬ್ ಆ ಥರ ಕಟ್ ಮಾಡಿ ಇಟ್ಕೊಂಡಿರಬೇಕು. ಇದನ್ನು ಅರ್ಧ kg ಪನ್ನೀರು ನಾನು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನೆಕ್ಸ್ಟ್ ಬಂದು ಹಂಕರ್ಡ್ ಅಂತ ಅಂದರೆ ಮೊಸರನ್ನ ಸ್ವಲ್ಪ ಒಂದು ಕಾಟನ್ ಬಟ್ಟೆಯಲ್ಲಿ ಅದನ್ನ ಹಿಟ್ಟು ಚೆನ್ನಾಗಿ ಅದರಲ್ಲಿರೋ ಒಂದು ತೇವಾಂಶ ಎಲ್ಲ ಫುಲ್ಲು ಡ್ರೈ ಆಗೋ ಥರ ಮಾಡಿದ್ರೆ ನಮಗೆ ಹಂಕರ್ಡ್ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಇದು ಮೇಯ್ನ್ ಒಂದು ಇಂಗ್ರೀಡಿಯೆಂಟ್ಸ್. ನಾವು ಒಂದು ಪನ್ನೀರ್ ಟಿಕ್ಕಾ ಮಾಡಬೇಕಂತ ಅಂದರೆ ಅರ್ಧ ಲೀಟ್ರಿಗೆ ನೋಡಿ, ಅರ್ಧ ಲೀಟ್ರ್ ಮೊಸರಿಗೆ ಇಷ್ಟೇ ಹಂಕರ್ಡ್ ಆಗಿರೋದು. ನೆಕ್ಸ್ಟು ಅಜ್ವಾನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅಜ್ವಾನ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ನೆಕ್ಸ್ಟ್ ಬಂದು ಧನಿಯಾ ಪುಡಿ, ಒಂದು 3 ಟೀ ಸ್ಪೂನಷ್ಟು ಇಲ್ಲಿ ಧನಿಯಾ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಅರಿಶಿನ, ಜಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಕಸ್ತೂರಿ ಮೇಥಿ, ಇದನ್ನು ನಾನು 1 ಟೀ ಸ್ಪೂನಷ್ಟು ನಾನು ಕಸ್ತೂರಿ ಮೇಥಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಅಚ್ಚ ಖಾರದ ಪುಡಿ. ಇದನ್ನು ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ನೀವು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 1.5 ಟೀ ಸ್ಪೂನ್ ನಾನು ಇಲ್ಲಿ ಅಚ್ಚ ಖಾರದ ಪುಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಚಾಟ್ ಮಸಾಲ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಇಲ್ಲಿ ಚಾಟ್ ಮಸಾಲ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂತಂದರೆ ತಂದೂರಿ ಮಸಾಲನ ಇದನ್ನು ನಾನು ಅರೌಂಡು 2-2.5 ಸ್ಪೂನು ನಾನು ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಕಡಲೆ ಹಿಟ್ಟನ್ನು ಹುರಿದು ಇಟ್ಕೊಂಡಿರಬೇಕು. ಇದನ್ನು ನಾನು 3 ಟೀ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಡ್ರೈ ಇಂಗ್ರೀಡಿಯೆಂಟ್ಸು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಅರೌಂಡು ಒಂದು 2 ಟೀ ಸ್ಪೂನಷ್ಟು ಅಥವಾ 2.5 ಟೀ ಸ್ಪೂನಷ್ಟು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು 2.5 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಲಾಸ್ಟಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಈ ಥರ ಹಿಂಡ್ಕೊಳ್ಳೋಣ. ಹುಳಿ ಏನಾರ ಸ್ವಲ್ಪ ಜಾಸ್ತಿ ಏನಾರ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಿಂಡ್ಕೊಳ್ಬೋದು. ಬಟ್ ಇಷ್ಟು ಒಂದು ಇದಕ್ಕೆ ಅರ್ಧ ಹೋಳು ಸಾಕಾಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಡ್ರೈ ಇಂಗ್ರೀಡಿಯೆಂಟ್ಸು, ವೆಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಹಾಕಾದ್ಮೇಲೆ, ವೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹಂಕರ್ಡ್ ಅಷ್ಟೇ ಬರೋದು. ಇದನ್ನೆಲ್ಲ ನೀಟಾಗೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಪನ್ನೀರಿಗೆ ಅದು ನೀಟಾಗಿ ಕವರ್ ಆಗಬೇಕದು. ನೋಡಿ ಈ ಥರ ನೀಟಾಗಿ ಅದು ಕೋಟ್ ಆಗಬೇಕು. ಫ್ರೆಂಡ್ಸ್ ನೋಡಿ, ಈ ಥರ ಕ್ಲೀನಾಗೆ ಪನ್ನೀರ್ ಸುತ್ತ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರಬೇಕು. ಇವಾಗ ನೆಕ್ಸ್ಟು ಒಂದು ಸ್ವಲ್ಪ ಅದು ಉಳಿದಿರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಏನು ಮಾಡಬೇಕು ಅಂತಂದರೆ, ಒಂದು ಕ್ಯಾಪ್ಸಿಕಮ್ಮು, ನೆಕ್ಸ್ಟು ಒಂದು ಈರುಳ್ಳಿ ಪ್ಲಸ್ ಒಂದು ಟೊಮೊಟೊದಲ್ಲಿ ಏನು ಸೀಡ್ಸ್ ಎಲ್ಲ ಏನಿದೆ ಅದನ್ನು ತೆಗೆದಿರಬೇಕು. ಈ ಥರ ಕಟ್ ಮಾಡಿಕೊಂಡು ಇದನ್ನು ಸಹ ಏನು ಮಾಡಬೇಕು, ನೀಟಾಗೆ ಹಿಂಗೆ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಟಾದಮೇಲೆ ಇದನ್ನು ಗ್ರಿಲ್ಗೆ ನಾವು ಇಡಬೇಕಾಗತ್ತೆ. ಅದ್ರದ್ದು ಏನು ಟೇಸ್ಟು ನಮಗೆ ಕರೆಕ್ಟಾಗಿ ಟೇಸ್ಟ್ ನಮಗೆ ಸಿಗಬೇಕು ಅಂತಂದರೆ ಅರ್ಧ ಗಂಟೆ ಫ್ರೀಝರಲ್ಲಿ ಪನ್ನೀರು ಮತ್ತು
ಈ ಒಂದು ಗಾರ್ನಿಷ್ಗೆ ಯೂಸ್ ಮಾಡ್ತಾ ಒಂದು ಇದಿಲ್ಲ, ಈರುಳ್ಳಿ ಮತ್ತು ಟೊಮೊಟೊ, ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಒಂದು ಅರ್ಧ ಗಂಟೆ ನಾವು ಫ್ರೀಝರಲ್ಲಿ ಇಡೋಣ. ಅರ್ಧ ಗಂಟೆ ಆದಮೇಲೆ ನಾವು ಗ್ರಿಲ್ಗೆ ಹಾಕೋಣ. ಫ್ರೆಂಡ್ಸ್, ಆವಾಗಲೇ ನಾವು ಇದನ್ನು ಕ್ಲೀನಾಗೆಲ್ಲ ಕೋಟ್ ಮಾಡಿದ್ವಲ್ಲ, ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಟು ತೆಗೆದಿದ್ದೀವಿ. ಇವಾಗ ಇದನ್ನು ಸ್ಟಿಕ್ಕಿಗೆ ಹಾಕೊಳ್ಳೋಣ. ಈ ಥರ ಸ್ಟಿಕ್ ಇರುತ್ತೆ, ಸ್ಟಿಕ್ಕಿಗೆ ನೀಟಾಗಿ ಹಾಕೊಳ್ಳೋಣ. ಪನ್ನೀರ್ ಟಿಕ್ಕಾಗೆ ನೀಟಾಗಿ ಇಲ್ಲಿ ಸ್ಟಿಕ್ಕಿಗೆ ಹಾಕಿ ರೆಡಿ ಮಾಡಿಕೊಂಡಿದ್ದೀನಿ. ಇದು ಹಾಕೋಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಂದರೆ, ಈ ಒಂದು ಇದಕ್ಕೂ ನಾವು ಪ್ರೀ ಹೀಟ್ ಮಾಡ್ಕೋಬೇಕು. ಇದಕ್ಕೂ ಸಹ ಒಂದು 5 ನಿಮಿಷ ನಾವು ಈ ಥರ ಹೈ ರ್ಯಾಕು ಮತ್ತು ಪ್ಲಸ್ ಅದು ಹಾಲಿನ ಒಂದು ತವ ಇದೆಯಲ್ಲ, ಎರಡನ್ನೂ ಇಟ್ಬಿಟ್ಟು ಒಂದು 5 ನಿಮಿಷ ನಾವು ಇದನ್ನ ಪ್ರೀ ಹೀಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಕುಕ್ ಮೋಡ್ಗೆ ಹೋಗಬೇಕು. ಕುಕ್ ಮೋಡ್ ಫಸ್ಟು ಮೈಕ್ರೋವನ್ ಮೋಡ್ ಬರುತ್ತೆ, ಸೆಕೆಂಡ್ ಬಂದು ಗ್ರಿಲ್ ಆಪ್ಷನ್ ಇದೆ. ಇಲ್ಲೇನು ಮಾಡಬೇಕು, ನಾನು ಸ್ಟಾರ್ಟ್ ಅಂತ ಕೊಟ್ಬಿಟ್ಟು ಒಂದು 5 ನಿಮಿಷ ಹೀಟ್ ಮಾಡಬೇಕಾಗತ್ತೆ, ಪ್ರೀ ಹೀಟು. ಇವಾಗ ನೋಡಿ, ಇಲ್ಲಿ ನಾನು ಸ್ಟಾರ್ಟ್ ಅಂತ ಕೊಡ್ತೀನಿ. ಇದೊಂದು 5 ನಿಮಿಷ ಪ್ರೀ ಹೀಟ್ ಆಗಲಿ. ನೋಡಿ, ಇದು ಕಂಪ್ಲೀಟ್ ಆಯಿತು. ಇವಾಗ ಏನು ಮಾಡೋಣ ಅಂತಂದರೆ, ಈ ಒಂದು ತವನ ಆಚೆ ತೊಗೊಂಡು ಏನು ಮಾಡೋಣ, ಜಸ್ಟು ಈಗ ಇಟ್ಬಿಟ್ಟು ಲೈಟಾಗಿ ಇದ್ರ ಮೇಲೆ ಏನು ಮಾಡೋಣ, ಆಯಿಲ್ ಅಪ್ಲೈ ಮಾಡೋಣ. ನೆಕ್ಸ್ಟ್ ಇದನ್ನು ಹೀಗಿಟ್ಟು ಮಾಮೂಲಿ ಕುಕ್ ಮೋಡಿಗೆ ಬರಬೇಕು. ಗ್ರಿಲ್ ಸೆಲೆಕ್ಟ್ ಮಾಡಿಕೊಂಡು ಒಂದು ಕುಕ್ ಮೋಡ್ ಗ್ರಿಲ್ ಸ್ಟಾರ್ಟ್ ಕೊಟ್ಬಿಟ್ಟು ಫಸ್ಟು ಒಂದು 5 ಮಿನಿಟ್ಸ್ ಇಡೋಣ. ಅದು ಮತ್ತೆ ಏನು ಮಾಡಬೇಕಂದ್ರೆ ರೊಟೇಟ್ ಮಾಡಬೇಕಾಗತ್ತೆ. 5 ಮಿನಿಟ್ಸು ಅದು ಗ್ರಿಲ್ ಆಗಲಿ. ಕಂಪ್ಲೀಟ್ ಆಯಿತು. ಓಪನ್ ಮಾಡಿ ನೋಡೋಣ. ನೀವು ಇಲ್ಲಿ ಅಬ್ಸರ್ವ್ ಮಾಡಿ ನೋಡಿ ಯಾವ ಥರ ಇದಾಗಿದೆ ಅಂತಂದರೆ, ಅಲ್ಲಿ ನೋಡಿ ಒಂದು ಕಡೆ ಬೆಂದಿದೆ. ಅದಕ್ಕೆ ನಾನೇನು ಮಾಡ್ತೀನಿ, ಇನ್ನೊಂದು ಕಡೆ ರೊಟೇಟ್ ಮಾಡ್ತಾಯಿದ್ದೀನಿ. ಐದು ನಿಮಿಷ ಇಟ್ಕೊಂಡು ಒಂದು 4 ನಿಮಿಷ ಇಟ್ಟರೂ ಸಾಕಾಗುತ್ತೆ. ಮತ್ತು ಮೋಡಿಗೆ ಬರೋಣ. ಗ್ರಿಲ್ ಮೋಡ್ಗೆ ಸ್ಟಾರ್ಟಿಗೆ ಬಂದುಬಿಟ್ಟು ಒಂದು 4 ಮಿನಿಟ್ಸ್ ಸೆಲೆಕ್ಟ್ ಮಾಡಿಕೊಂಡು ಸ್ಟಾರ್ಟ್ ಅಂತ ಕೊಡೋಣ. ಆದಷ್ಟು 2 ಕಡೆನೂ ಅದನ್ನ ಗ್ರಿಲ್ ಮಾಡೋದು ಒಳ್ಳೆಯದು. ನಿಮಗೆ ಒಳ್ಳೆ ಟೇಸ್ಟು ಮತ್ತು ಕ್ರಿಸ್ಪಿಯಾಗಿ ನಿಮಗೆ ಸಿಗಬೇಕಂದ್ರೆ ಅದೇ ಥರನೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ಹಸಿ ಅದೇ ಥರನೇ ಇರುತ್ತೆ. ಕಂಪ್ಲೀಟ್ ಆಯಿತು. ಫ್ರೆಂಡ್ಸ್, ಇಲ್ಲಿ ನೋಡಿ, ಗ್ರಿಲ್ ಮೋಡಲ್ಲಿ ನಾವು ಪನ್ನೀರ್ ಟಿಕ್ಕಾ ರೆಡಿ ಮಾಡಿದ್ದೀವಿ. ಯಾವ ಥರ ಫುಲ್ಲು ನೀಟಾಗೆ ಕ್ರಿಸ್ಪಿಯಾಗೆ ಗ್ರಿಲ್ ಆಗಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಇದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.